Hello everyone, this is Tejaswini Sharma and welcome back to my channel. I am your guide for commerce and we have started with business studies and we are into our first chapter, nature and significance of management. In our previous videos, we had learned about the meaning of management, the characters and the objectives of management. And in today's video, we are going to start with the topic, nature of management. Now in this topic, we are actually going to learn what can we call management as. Now can we call management as an art? Can we say management is science? Can we say management is profession? Now let us start with the first one, that is management as art. Now to understand these topics, we'll have to first understand what is art, what is science, what is profession, and then we will understand if management can be called as art or science or profession. So the first nature of management which we are going to talk about is management as an art. Now to understand this, first we'll have to understand the meaning of art. Art andre ಏನು? Art andre ಒಂದು ಕಲೆ. Now dance, singing, drawing, painting, all of these are considered as an art. ಅದನ್ನ ಒಂದು ಕಲೆ ಅಂತ ಹೇಳ್ತೀವಿ, ರೈಟ್? ಇವಾಗ ಈ ಒಂದು ಕಲೆನ, ಈ ಒಂದು ಆರ್ಟ್ ನ ನಾವು ಕಂಪೇರ್ ಮಾಡ್ತೀವಿ ಮ್ಯಾನೇಜ್ಮೆಂಟ್ ಜೊತೆ. ಇವಾಗ ಮ್ಯಾನೇಜ್ಮೆಂಟ್ ಕೂಡ ಆರ್ಟ್ ಆಗಬಹುದಾ? ಅದನ್ನ ಅರ್ಥ ಮಾಡ್ಕೊಳ್ಳೋಣ. ಆಗುತ್ತಾ ಇಲ್ವಾ ಅದು ಎಂಡ್ ಆಫ್ ದಿ ವಿಡಿಯೋ ಅಲ್ಲಿ ಗೊತ್ತಾಗುತ್ತೆ. ಫಸ್ಟ್ ಲೆಟ್ ಅಸ್ ಅಂಡರ್ಸ್ಟ್ಯಾಂಡ್ ದ ಕ್ಯಾರೆಕ್ಟರ್ಸ್ ಆರ್ ಫೀಚರ್ಸ್ ಆಫ್ ಆರ್ಟ್. ಅಂದ್ರೆ ಆರ್ಟ್ ಅಲ್ಲಿ ಏನೇನಿರುತ್ತೆ, ಆರ್ಟ್ ಹೇಗಿರುತ್ತೆ, ಫಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ಳೋಣ. ನಾವು ಒಂದು ಆರ್ಟ್ ಅಲ್ಲಿ ಏನಿರುತ್ತೆ, ಎಕ್ಸಿಸ್ಟೆನ್ಸ್ ಇರುತ್ತೆ ಥಿಯಾರಿಟಿಕಲ್ ನಾಲೆಜ್. ಅಂದ್ರೆ ಎನಿ ಆರ್ಟ್ ಯು ಟೇಕ್, ಎವ್ರಿ ಆರ್ಟ್ ವಿಲ್ ಹ್ಯಾವ್ ಅ ಥಿಯಾರಿಟಿಕಲ್ ನಾಲೆಜ್ ಆರ್ ಅ ಬೇಸಿಕ್ ನಾಲೆಜ್ ವಿಚ್ ಯು ವಿಲ್ ಹ್ಯಾವ್ ಟು ಗೇನ್. ಇವಾಗ ಒಂದು ಆರ್ಟ್, ಒಂದು ಡ್ರಾಯಿಂಗ್ ತಗೋಬೇಕು, ಲೈಕ್ ಇಫ್ ಯು ವಾಂಟ್ ಬಿಕಮ್ ಅ ವೆರಿ ಗ್ರೇಟ್ ಆರ್ಟಿಸ್ಟ್, ಒಂದು ಪೇಂಟರ್ ಆಗ್ಬೇಕು, ಒಳ್ಳೆ ರೀತಿಯಲ್ಲಿ ಪೇಂಟಿಂಗ್ ಮಾಡಬೇಕು, ಪರ್ಫೆಕ್ಟ್ ಆರ್ಟಿಸ್ಟ್ ಆಗ್ಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕು, ನೀವು ಫಸ್ಟ್ ಬೇಸಿಕ್ ಇಂದ ಕಲ್ತ್ಕೋಬೇಕು. ವೆನ್ ಯು ಆರ್ ಟಾಕಿಂಗ್ ಅಬೌಟ್ ಲೆಟ್ ಅಸ್ ಸೇ ಯು ವಾಂಟಿಂಗ್ ಟು ಡ್ರಾ ಅ ಫೇಸ್. ಇವಾಗ ಫೇಸ್ ಡ್ರಾ ಮಾಡ್ಬೇಕು ಅಂದ್ರೆ ನೀವು ಆ ಫೇಸ್ ಅಲ್ಲಿ ಇರೋ ಫೀಚರ್ಸ್ ನ ಯಾವ ರೀತಿ ಡ್ರಾ ಮಾಡ್ಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ಕಲ್ತ್ಕೋತೀರಾ. ಕಣ್ಣು ಹೇಗ್ ಡ್ರಾ ಮಾಡ್ಬೇಕು, ಮೂಗ್ ಹೇಗ್ ಡ್ರಾ ಮಾಡ್ಬೇಕು, ಲಿಪ್ಸ್ ಹೇಗ್ ಡ್ರಾ ಮಾಡ್ಬೇಕು, ಒನ್ ಬೈ ಒನ್ ಕಲ್ತ್ಕೋತೀರಾ. ಕಲ್ತ್ ಮೇಲೆ ದೆನ್ ಯು ವಿಲ್ ಬಿಕಮ್ ಅ ವೆರಿ ಗುಡ್ ಆರ್ಟಿಸ್ಟ್ ದಟ್ ಯು ಕ್ಯಾನ್ ಡ್ರಾ ಅ ರಿಯಲಿ ಗುಡ್ ಫೇಸ್, ಫೀಚರ್ಸ್ ಆಫ್ ದಿ ಫೇಸ್ ಅಂಡ್ ಎನಿಥಿಂಗ್ ಯು ವಾಂಟ್, ಕರೆಕ್ಟ್? ಅದೇ ತರ ಡ್ಯಾನ್ಸರ್, ಇವಾಗ ನೀವು ಡ್ಯಾನ್ಸರ್ ಆಗ್ಬೇಕು ಅಂದ್ರೆ ಜಸ್ಟ್ ಲೈಕ್ ದಟ್ ಡ್ಯಾನ್ಸರ್ ಆಗಕ್ಕಾಗಲ್ಲ. ಹಂಗಂತ ನೋಡಿದ್ರೆ ಎಲ್ಲರೂ ಡ್ಯಾನ್ಸರ್ಸ್ ಆಗಿದ್ದಾರೆ, ಬಟ್ ಆಕ್ಚುಯಲ್ ಪ್ರೊಫೆಷನಲ್ ಡ್ಯಾನ್ಸರ್ ಆಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು, ಯು ಹ್ಯಾವ್ ಟು ಲರ್ನ್ ದಿ ಡ್ಯಾನ್ಸಿಂಗ್, ಯು ಹ್ಯಾವ್ ಟು ಲರ್ನ್ ದ ಸ್ಕಿಲ್ ಆಫ್ ಡ್ಯಾನ್ಸಿಂಗ್, ಯು ಹ್ಯಾವ್ ಟು ಲರ್ನ್ ದಿ ಬೇಸಿಕ್ ಮೂವ್ಸ್, ಬೇಸಿಕ್ ಸ್ಟೆಪ್ಸ್ ಆಫ್ ಡ್ಯಾನ್ಸಿಂಗ್, ದೆನ್ ಓನ್ಲಿ ಯು ಕ್ಯಾನ್ ಬಿಕಮ್ ಅ ಗುಡ್ ಆರ್ಟಿಸ್ಟ್ ಇನ್ ದ ಫ್ಯೂಚರ್. Now again when I talk about singing ಬಗ್ಗೆ ಮಾತಾಡಿದ್ರೆ ಸಿಂಗಿಂಗ್ ಅಲ್ಲಿ ನೀವು ಫಸ್ಟ್ ಬೇಸಿಕ್ ಕಲ್ತ್ಕೊಳ್ಳೇಬೇಕು. ಇವಾಗ ಸಿಂಗಿಂಗ್, ನೀವು ಸಿಂಗಿಂಗ್ ಕ್ಲಾಸಸ್ಗೆ ಯಾರ್ಯಾರು ಹೋಗಿರ್ತೀರಾ ಅವ್ರಿಗೆ ಗೊತ್ತಿರುತ್ತೆ ಅಂಡ್ ನಾರ್ಮಲಿ ಕೂಡ ಐಡಿಯಾ ಇರುತ್ತೆ. ಇವಾಗ ನೀವು ಸಿಂಗಿಂಗ್ ಕಲ್ತ್ಕೋಬೇಕು ಅಂತಂದ್ರೆ ನೀವು ಫಸ್ಟ್ ಬುಕ್ ಅಲ್ಲಿ ಕಲ್ತ್ಕೋತೀರಾ, ಅದು ರಾಗ ತಾಳ ಸಾರೆಗಾಮಪ ಅಂತ ನೀವು ಅದನ್ನ ಫಸ್ಟ್ ಬರೀತೀರಾ. ಬರ್ದ ಮೇಲೆ ಅದನ್ನ ಕಲ್ತ್ಕೋತೀರಾ, ಬರ್ದ ಮೇಲೆ ನೀವು ಪ್ರಾಕ್ಟಿಕಲಿ ಪ್ರಾಕ್ಟೀಸ್ ಮಾಡ್ತೀರಾ. ಸೊ ಫಸ್ಟ್ ನೀವೇನ್ ಮಾಡ್ಬೇಕು, ಯಾವುದೇ ಆರ್ಟ್ ತಗೊಳ್ಳಿ, every art will have a existence of theoretical or basic knowledge which you have to gain to become a good artist in the future. Okay, so first one is done. Next is personalized application. Personalized application ಈ ಹೆಸರಲ್ಲೇ ಮೀನಿಂಗ್ ಇದೆ. ಏನು, ನಾವು ಗೇನ್ ಮಾಡಿರೋ ನಾಲೆಡ್ಜ್ ನ ಅಪ್ಲೈ ಮಾಡ್ತೀವಿ ಇನ್ ಆರ್ ಓನ್ ಪರ್ಸನಲೈಸ್ಡ್ ವೇ. ಅಂದ್ರೆ ಒಂದು ಹ್ಯೂಮನ್ ಅಥವಾ ಒಂದು ನಾರ್ಮಲ್ ಪರ್ಸನ್ ಏನ್ ನಾಲೆಡ್ಜ್ ನ ಗೇನ್ ಮಾಡ್ತಾನೆ, ಆ ನಾಲೆಡ್ಜ್ ನ ಅವನ ಓನ್ ಪರ್ಸನಾಲಿಟಿ ಪ್ರಕಾರ, ಅವನ ಆಟಿಟ್ಯೂಡ್ ಪ್ರಕಾರ, ಸಿಚುವೇಶನ್ ಪ್ರಕಾರ, ಎಕ್ಸ್ಪೀರಿಯನ್ಸ್ ಪ್ರಕಾರ ಅಪ್ಲೈ ಮಾಡ್ತಾನೆ. ನಾನು ಗೇನ್ ಮಾಡಿರೋ ನಾಲೆಡ್ಜ್ ನ ನಾನು ಅಪ್ಲೈ ಮಾಡ್ತೀನಿ ಇನ್ ಮೈ ಓನ್ ವೇ, ಇನ್ ಮೈ ಓನ್ ಆಟಿಟ್ಯೂಡ್ ಆರ್ ಆನ್ ದ ಬೇಸಿಸ್ ಆಫ್ ಮೈ ಎಕ್ಸ್ಪೀರಿಯನ್ಸ್. ನಾನು ಏನ್ ಎಕ್ಸ್ಪೀರಿಯನ್ಸ್ ಮಾಡಿದೀನಿ ಅದರ ಪ್ರಕಾರ ನಾನು ನನ್ನ ನಾಲೆಡ್ಜ್ ನ ಯೂಸ್ ಮಾಡ್ತೀನಿ. Now say for example, there are two people who are wanting to do a dance. ಇವಾಗ ನಾನು ಇಬ್ರಿಗೂ ಒಂದೇ ಸಾಂಗ್ ಕೊಡ್ತಾ ಇದ್ದೀನಿ, ಯಾವುದೋ ಒಂದೇ ಸಾಂಗಿಗೆ ನಾನು ಇಬ್ರಿಗೂ ಹೇಳ್ತಾ ಇದ್ದೀನಿ ನೀವಿಬ್ರು ಡ್ಯಾನ್ಸ್ ಮಾಡಿ ಅಂತ. Now both of these people may do some different steps. One person might go, let us say, ತುಂಬಾ ಸ್ಲೋ ಮೋ ಅಲ್ಲಿ ಡ್ಯಾನ್ಸ್ ಮಾಡಬಹುದು. One person ತುಂಬಾ ಬೀಟ್ಸ್ ಮೇಲೆ ಡ್ಯಾನ್ಸ್ ಮಾಡಬಹುದು with the same song. Moves different ಆಗಿರಬಹುದು. Why? Because let us say those dancers are different in nature. They have different their own ways of doing the dance. So ಅವರು ಗೇನ್ ಮಾಡಿದ್ದಾರೆ ಡ್ಯಾನ್ಸಿಂಗ್ ನಾಲೆಡ್ಜ್ ನ, ಬಟ್ ಅದನ್ನ ಅಪ್ಲೈ ಮಾಡ್ತಿದ್ದಾರೆ ಇನ್ ದೇರ್ ಓನ್ ವೇ ಆರ್ ಇನ್ ದೇರ್ ಓನ್ ರಿಕ್ವೈರ್ಮೆಂಟ್. ಅವ್ರಿಗೆ ಹೆಂಗ್ ಬೇಕೋ ಅದನ್ನ ಹಂಗೆ ಯೂಸ್ ಮಾಡ್ತಾ ಇದ್ದಾರೆ. Okay, that is personalized application. You are applying the knowledge which you have gained in your own personalized manner. Then goes based on practice and creativity. Now you talk about any professional dancer, any professional singer. ಇವಾಗ ಎಷ್ಟೊಂದು ನೀವು ಡ್ಯಾನ್ಸಸ್ ರಿಯಾಲಿಟಿ ಶೋಸ್ ನೋಡ್ತೀರಾ, ಅಥವಾ ನಾರ್ಮಲಿ ಕೂಡ ಡ್ಯಾನ್ಸ್ ಬಗ್ಗೆ ಮಾತಾಡಿದಾಗ ನೀವು ಒಂದು ಒಳ್ಳೆ ಡ್ಯಾನ್ಸರ್ ಆಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು, ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕು. ಅಟ್ ದ ಸೇಮ್ ಟೈಮ್ ನೀವು ಡ್ಯಾನ್ಸ್ ಮಾಡ್ಬೇಕಾದ್ರೆ ಕ್ರಿಯೇಟಿವ್ ಮೂವ್ಸ್ ನ ಹುಡುಕ್ತಾನೆ ಇರ್ತೀರಾ.
ಕ್ರಿಯೇಟಿವ್ ಆಗಿ ಡ್ಯಾನ್ಸ್ ಮಾಡ್ತೀರಾ, ಯಾವಾಗ್ಲೂ ಒಂದೇ ತರ ಸ್ಟೆಪ್ ಹಾಕೋದು, ಯಾವಾಗ್ಲೂ ಒಂದೇ ಸಾಂಗ್ ಮೇಲೆ ಡ್ಯಾನ್ಸ್ ಮಾಡೋದಿಲ್ಲ. ನೀವೇನ್ ಮಾಡ್ತೀರಾ, ಕ್ರಿಯೇಟಿವ್ ಆಗಿ ಡ್ಯಾನ್ಸ್ ಮಾಡ್ತೀರಾ ಅಂಡ್ ಅದೇ ಡ್ಯಾನ್ಸ್ ಮೂವ್ಸ್ ನ ನೀವು ಯಾವಾಗ್ಲೂ ಕೂಡ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತೀರಾ. ಸೊ ನೀವು ಪ್ರಾಕ್ಟೀಸ್ ಮತ್ತೆ ಕ್ರಿಯೇಟಿವಿಟಿ ಮಾಡ್ತಾ ಇದ್ರೆ ಯು ವಿಲ್ ಬಿಕಮ್ ವಾಟ್, ಅ ಪರ್ಫೆಕ್ಟ್ ಆರ್ಟಿಸ್ಟ್, ಅ ಗುಡ್ ಆರ್ಟಿಸ್ಟ್, ಅ ಫೈನ್ ಆರ್ಟಿಸ್ಟ್. So all the art is depending upon the practice and the creativity. That is, you will regularly keep doing the practicing and you will have creativity in your art. Okay, last one, goal oriented process. Now any art you take, every art will have a motive, a goal. Now ನೀವು ಒಂದು ಡ್ಯಾನ್ಸ್ ಮಾಡ್ತಾ ಇದ್ದೀರಾ, many people have dance as a hobby. ನೀವು ಎಷ್ಟೊಂದು ಸತಿ ಸ್ಟ್ರೆಸ್ ನ ರಿಲೀಸ್ ಮಾಡೋದಕ್ಕೆ ಅಂತ ಡ್ಯಾನ್ಸ್ ಮಾಡ್ತೀರಾ, ಅಲ್ಲಿ ನಿಮ್ ಗೋಲ್ ಏನೋ, ನಿಮ್ದು ಏಮ್ ಏನೋ, ಸ್ಟ್ರೆಸ್ ರಿಲೀಸ್ ಮಾಡೋದು, ಡ್ಯಾನ್ಸ್ ಮಾಡ್ತಿದ್ದೀರಾ. ಅಂಡ್ ಫ್ಯೂ ಆಫ್ ದಮ್ ಡ್ಯಾನ್ಸ್ ನೇ ಅಂದು ಅವ್ರದ್ದು ಒಂದು ಪ್ರೊಫೆಷನ್ ಅಂತ ಮಾಡಿದ್ದಾರೆ, ಕರೆಕ್ಟ್. ಸೊ ಆ ಪ್ರೊಫೆಷನ್ ಅಂದ್ರೆ ಇವಾಗ ಡ್ಯಾನ್ಸ್ ನ ಪ್ರೊಫೆಷನ್ ಮಾಡಿದಾರೆ ಅಂದ್ರೆ ಆ ಒಂದು ಡ್ಯಾನ್ಸ್ ನ ಅವ್ರ ಕರಿಯರ್ ಮಾಡ್ಕೊಂಡ್ಮೇಲೆ ಅದರಲ್ಲೇ ಎಷ್ಟೊಂದು ಅವ್ರದೇ ಅಂತ ಗೋಲ್ಸ್ ಇರುತ್ತೆ. ನಾವು every art has a goal which is set and the artist is going to perform that art so that he or she can reach the goal. Okay, so here are the features, these are the features of art. ಅಂದ್ರೆ ಆರ್ಟ್ ಅಲ್ಲಿ ಥಿಯಾರಿಟಿಕಲ್ ನಾಲೆಜ್ ಇರುತ್ತೆ. ಆರ್ಟ್ ನ ನಾವು ಏನ್ ನಾಲೆಜ್ ನ ಗೇನ್ ಮಾಡಿರ್ತೀವಿ ಅದನ್ನ ನಮ್ದೇ ಓನ್ ಪರ್ಸನಲೈಸ್ಡ್ ವೇ ಅಲ್ಲಿ ಯೂಸ್ ಮಾಡ್ತೀವಿ. ಅಂಡ್ ಈ ಆರ್ಟ್ ಅಲ್ಲಿ ನೀವು ಪರ್ಫೆಕ್ಟ್ ಆಗ್ಬೇಕು ಅಂತಂದ್ರೆ ನೀವೇನ್ ಮಾಡ್ತೀರಾ, ಯು ಆರ್ ಗೋಯಿಂಗ್ ಟು ಕಂಟಿನ್ಯೂಸ್ಲಿ ಡೂ ಪ್ರಾಕ್ಟಿಸ್ ಅಂಡ್ ದೆನ್ ಯು ಹ್ಯಾವ್ ಅ ಗೋಲ್ ಸೆಟ್ ಫಾರ್ ಎವ್ರಿ art which you are performing. Okay, so these are the features of art. Now let us compare these art features with the management. ಇವಾಗ ಮ್ಯಾನೇಜ್ಮೆಂಟ್ ಏನು ಅಂತ ಗೊತ್ತಾಯ್ತು. ಮ್ಯಾನೇಜ್ಮೆಂಟ್ ಏನು, ಬಿಸ್ನೆಸ್ ಅಲ್ಲಿ ಕೆಲಸನ ಎಫಿಷಿಯಂಟ್ ಆಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡೋದು. ಇವಾಗ ನಾವು ಬಿಸ್ನೆಸ್ ಅಲ್ಲಿ ಈ ಮ್ಯಾನೇಜ್ಮೆಂಟ್ ಅನ್ನೋದು ಮಾಡ್ತಾ ಇರೋದು ಆರ್ಟ್ ತರಾನೇ ಇದೆಯಾ ಇಲ್ವಾ ಅಂತ ಅರ್ಥ ಮಾಡ್ಕೊಳ್ಳೋಣ. Now the first point we have is ಎಕ್ಸಿಸ್ಟೆನ್ಸ್ ಆಫ್ ಥಿಯರಿಟಿಕಲ್ ನಾಲೆಜ್. ನಾವು ಲೆಟ್ಸ್ ಸಿಂಪ್ಲಿ ಅಂಡರ್ಸ್ಟ್ಯಾಂಡ್. ಇವಾಗ ಮ್ಯಾನೇಜ್ಮೆಂಟ್ ಅಂತ ಬಂದಾಗ ನೀವು ಮ್ಯಾನೇಜ್ಮೆಂಟ್ ಬಗ್ಗೆ ಕಲ್ತ್ಕೋಬೇಕು. ಇವಾಗ ನೀವು ಮ್ಯಾನೇಜ್ಮೆಂಟ್ ನ ಕಲ್ತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೀರಾ ಆಸ್ ಎ ಟಾಪಿಕ್. ಇವಾಗ ಮ್ಯಾನೇಜ್ಮೆಂಟ್ ಅಲ್ಲಿ ನೀವು ಕಲ್ತ್ಕೋತೀರಾ, ಫಸ್ಟ್ ನಾನು ನಿಮ್ಗೆ ಮೀನಿಂಗ್ ಹೇಳ್ಕೊಟ್ಟೆ, ಆಮೇಲೆ ವಾಟ್ ಇಸ್ ದ ಕ್ಯಾರೆಕ್ಟರಿಸ್ಟಿಕ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದೆ, ಆಮೇಲೆ ಆಬ್ಜೆಕ್ಟಿವ್ಸ್ ಹೇಳಿದೆ. ಅದೇ ತರ ನಾವು ಫಂಕ್ಷನ್ಸ್ ಅಂತ ಬರ್ತೀನಿ. ಫ್ಯೂಚರ್ ಅಲ್ಲಿ ಮ್ಯಾನೇಜ್ಮೆಂಟ್ ಬಗ್ಗೆ ನಾವು ಎಷ್ಟೊಂದು ತಿಳ್ಕೊಂಡು ಹೋಗ್ತಾ ಇರ್ತೀವಿ, ಕರೆಕ್ಟಾ? ಸೊ ವಾಟ್ ಆರ್ ಯು ಗೈಸ್ ಡೂಯಿಂಗ್? ಯು ಆರ್ ಫಸ್ಟ್ ಲರ್ನಿಂಗ್ ದಿ ಬೇಸಿಕ್ ನಾಲೆಜ್. ಯು ಆರ್ ಗೆಟಿಂಗ್ ದ ಬೇಸಿಕ್ ನಾಲೆಜ್ ರಿಗಾರ್ಡಿಂಗ್ ದಿ ಮ್ಯಾನೇಜ್ಮೆಂಟ್. ಅಂದ್ರೆ ಮ್ಯಾನೇಜ್ಮೆಂಟ್ ಅಲ್ಲಿ ಆರ್ಟ್ ತರಾನೇ, ಮ್ಯಾನೇಜ್ಮೆಂಟ್ ಅಲ್ಲಿ ಕೂಡ ಆರ್ಟ್ ತರಾನೇ ಒಂದು ಬೇಸಿಕ್ ನಾಲೆಜ್ ಅನ್ನೋದಿರುತ್ತೆ. ಅಂಡ್ ಯಾವ್ದೇ ಇಂಡಿವಿಜುವಲ್ ಕೆಲಸ ಮಾಡಬೇಕು ಬಿಸ್ನೆಸ್ ಅಲ್ಲಿ ಅಂದ್ರೆ ದೇ ಹ್ಯಾವ್ ಟು ಗೇನ್ ದಿಸ್ ಪ್ರಾಕ್ಟಿಕಲ್ ಆರ್ ಥಿಯೋರಿಟಿಕಲ್ ನಾಲೆಜ್. ಓಕೆ, ನೆಕ್ಸ್ಟ್ ಪರ್ಸನಲೈಸ್ ಅಪ್ಲಿಕೇಶನ್. ವಿ ಹ್ಯಾಡ್ ಅಂಡರ್ಸ್ಟುಡ್ ಆರ್ಟ್ ಅಲ್ಲಿ ಒಂದು ಆರ್ಟ್ ಅಲ್ಲಿ ಏನಾಗುತ್ತೆ, ನಾವ್ ಏನ್ ನಾಲೆಜ್ ನಾಗ ಏನ್ ಮಾಡಿರ್ತೀವಿ ಅದನ್ನ ನಮ್ ಪರ್ಸನಲೈಸ್ಡ್ ವೇ ಅಲ್ಲಿ ಅಪ್ಲೈ ಮಾಡ್ತೀವಿ. ನಮ್ ಪ್ರಕಾರ, ಸಿಚುವೇಶನ್ಸ್ ಪ್ರಕಾರ, ನಮ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಅಪ್ಲೈ ಮಾಡ್ತೀವಿ. ಇನ್ ದ ಸೇಮ್ ವೇ ಬಿಸ್ನೆಸ್ ಅಲ್ಲಿ ಇರೋ ಮ್ಯಾನೇಜರ್ಸ್ ಏನ್ ಮಾಡ್ತಾರೆ, ಅವರು ಕೂಡ ಮ್ಯಾನೇಜ್ಮೆಂಟ್ ಬಗ್ಗೆ ಏನ್ ನಾಲೆಜ್ ನ ಗೇನ್ ಮಾಡಿದ್ದಾರೆ ಆ ನಾಲೆಜ್ ನ ಅವ್ರ ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ, ಅವ್ರ ಸಿಚುವೇಶನ್ ಪ್ರಕಾರ, ಅವ್ರ ಬಿಹೇವಿಯರ್ ಪ್ರಕಾರ ಅಪ್ಲೈ ಮಾಡ್ತಾರೆ. ಅವ್ರ ಪರ್ಸನಲೈಸ್ಡ್ ವೇ ಅಲ್ಲಿ, ಅವ್ರ ಓನ್ ವೇಸ್ ಅಲ್ಲಿ ಅಪ್ಲೈ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಬೇಸ್ಡ್ ಆನ್ ಪ್ರಾಕ್ಟೀಸ್ ಅಂಡ್ ಕ್ರಿಯೇಟಿವಿಟಿ. ಇವಾಗ ವಿ ಜಸ್ಟ್ ಅಂಡರ್ಸ್ಟುಡ್ ಆರ್ಟ್ ಅಲ್ಲಿ ನೀವು ಪರ್ಫೆಕ್ಟ್ ಆರ್ಟಿಸ್ಟ್ ಆಗಬೇಕು ಅಂದ್ರೆ ವಾಟ್ ಯು ಹ್ಯಾವ್ ಟು ಡೂ, ಯು ಹ್ಯಾವ್ ಟು ಕಂಟಿನ್ಯೂಸ್ಲಿ ಪ್ರಾಕ್ಟೀಸ್ ಅಂಡ್ ಬಿ ಕ್ರಿಯೇಟಿವ್. In the same way, even in the organizations, the managers or people in the organization, when they are doing the work, they have to continuously be creative with their activities and they have to practice whatever principles or whatever activities they are doing in the organization to become a very good efficient business. ಒಂದು ಮ್ಯಾನೇಜರ್ ಕೆಲಸ ಮಾಡ್ಬೇಕಾದ್ರೆ ಅವ್ರು ಏನ್ ಮಾಡ್ಬೇಕು, ಒಳ್ಳೆ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾರೆ. ಏನನ್ನ, ಬಿಸ್ನೆಸ್ ಅಲ್ಲಿರೋ ರೂಲ್ಸ್ ನ, ಬಿಸ್ನೆಸ್ ಪ್ರಿನ್ಸಿಪಲ್ಸ್ ನ, ಮ್ಯಾನೇಜ್ಮೆಂಟ್ ಪ್ರಿನ್ಸಿಪಲ್ಸ್ ಅಂತ ಬರುತ್ತೆ, ಆ ಪ್ರಿನ್ಸಿಪಲ್ಸ್ ನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾನೆ. ಅಂಡ್ ಅದೇ ಪ್ರಿನ್ಸಿಪಲ್ಸ್ ನ, ಅದೇ ಕೆಲಸನ ಕ್ರಿಯೇಟಿವ್ ಆಗಿ ಮಾಡ್ತಾ ಹೋಗ್ತಾನೆ, ಸೊ ದಟ್ ದೇ ಕೆನ್ ರೀಚ್ ದಿ ಸೆಟ್ ಗೋಲ್ಸ್ ಇನ್ ಅ ಗುಡ್ ಮ್ಯಾನರ್. And the last one is goal oriented. Now we just understood again, art is performed so that you can reach a certain set goal. Similarly, ಯಾವುದೇ ಬಿಸ್ನೆಸ್ ತಗೊಳ್ಳಿ, ಎಲ್ಲ ಬಿಸ್ನೆಸ್ ಸ್ಟಾರ್ಟ್ ಆಗೋದು ವಿತ್ ದ ಮೇನ್ ಏಮ್ ಆಫ್ ರೀಚಿಂಗ್ ಇಟ್ಸ್ ಗೋಲ್ ಓನ್ಲಿ, ರೈಟ್? ಅಂದ್ರೆ ಮೇನ್ ಏಮ್ ಇಸ್ ಯೋರ್ ಪ್ರಾಫಿಟ್. ಇವಾಗ ಪ್ರಾಫಿಟ್ ಜೊತೆಯಲ್ಲಿ ಬಿಸ್ನೆಸ್ ಅಲ್ಲಿ ಎಷ್ಟೊಂದು ಸ್ಮಾಲ್ ಬಿಗ್ ಗೋಲ್ಸ್ ಇರುತ್ತೆ. ಸೊ ಆ ಗೋಲ್ಸ್ ನ ರೀಚ್ ಮಾಡೋದಕ್ಕೆ ಅಂತಾನೆ ನಾವು ಬಿಸ್ನೆಸ್ ಅಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತೀವಿ. So here we have 4 features of art. ಇವೆಲ್ಲ ಆರ್ಟ್ ಅಲ್ಲಿರೋ ಫೀಚರ್ಸ್ ಮ್ಯಾನೇಜ್ಮೆಂಟ್ ಅಲ್ಲಿ ಫುಲ್ಫಿಲ್ ಆಗಿದೆಯಾ ಇನ್ನೊಂದ್ಸತಿ ಅರ್ಥ ಮಾಡ್ಕೊಳ್ಳೋಣ. ಸೊ ಆರ್ಟ್ ಅಲ್ಲಿ ಬೇಸಿಕ್ ನಾಲೆಜ್ ಇರುತ್ತೆ. ಇನ್ ದ ಸೇಮ್ ವೇ ಮ್ಯಾನೇಜ್ಮೆಂಟ್ ಅಲ್ಲಿ ಕೂಡ ಏನಿರುತ್ತೆ, ಬೇಸಿಕ್ ನಾಲೆಜ್ ಇರುತ್ತೆ. ಆರ್ಟ್ ಅಲ್ಲಿ ನಾವು ನಮ್ ತಗೊಂಡಿರೋ ಗೇನ್ ಮಾಡಿರೋ ನಾಲೆಜ್ ನ ನಾವು ಅಪ್ಲೈ ಮಾಡ್ತೀವಿ ಇನ್ ಆರ್ ಪರ್ಸನಲೈಸ್ಡ್ ವೇ. ಸಿಮಿಲರ್ಲಿ even the managers, they will use the knowledge they have gained about the management in their own personalized manner. So again, this is also fulfilled. And the third one, every art or every artist will continuously do practice and will use the art in a creative manner.
Similarly, even the managers of the organization are going to do the work, are going to use the principles of the organization. Continuously they're going to practice it and they will use it in a creative manner. Again, art do ee ಒಂದು feature ಕೂಡ fulfill ಆಯಿತು management ಕಡೆಯಿಂದ. Lastly, every art is performed to reach a particular goal. Similarly, every business does a management so that it can reach the set goals. So here we have understood that there are 4 features of art which are completely fulfilled by management. All the 4 features are fulfilled by management, and that is why we can say that management is a art. Management can be told that it is a art. It is just like your art. So I hope you have understood the topic, and if you have any confusions regarding this topic, do not forget to ask the doubts in the comment section. And again, do not forget to like, subscribe and share the video, and stay tuned for the next video. In the next topic, we are going to learn about the management as science. We will understand if management can be called as science or not. Thank you for watching this video. Until next time.